ಸ್ಪರ್ಧಾರ್ಥಿಗಳೇ ಯುದ್ಧಕ್ಕೆ ಸಜ್ಜಾಗಿ, ಯಾಕಂದರೆ ನಿಮ್ಮ ಯುದ್ಧಗಳು ಸರಣಿಯಲ್ಲಿವೆ. ರೈಲ್ವೇದವರು ಆಲ್ರೆಡಿ ಡಿ ಗ್ರೂಪ್ ಎಕ್ಸಾಮನ್ನು ಜನವರಿ 16 ತನಕ ನಡೆಸ್ತೀನಿ ಅಂತ ಹೇಳಿದರು. ಅದಾದಮೇಲೆ ಈಗ ಹೇಳ್ತಾರೆ ALPಯ ಒಂದು ಅಪ್ಲಿಕೇಶನ್ ಸ್ಟೇಟಸ್ ಬಿಟ್ಟಿದ್ದೀವಿ. ಏನಪ್ಪ ಅಪ್ಲಿಕೇಶನ್ ಸ್ಟೇಟಸ್ ಅಂದರೆ, ನೀವು ಹಾಕಿರುವಂಥ ALP ಅಸಿಸ್ಟೆಂಟ್ ಲೋಕೋ ಪೈಲಟ್ನ ಒಂದು ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆಯೋ ಏನು ಎಕ್ಸೆಪ್ಟ್ ಆಗಿದೆಯೋ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದನ್ನು ಚೆಕ್ ಮಾಡ್ಕೊಂಡಿವಿ ಮೊನ್ನೆ. ಇವತ್ತು ಹೇಳ್ತಾರೆ 8ನೇ ತಾರೀಕು. ಸೊ ನಿಮ್ಮ ಟೆಕ್ನಿಷಿಯನ್ ಏನು ಅಪ್ಲಿಕೇಶನ್ ಹಾಕಿದಿರಿ ಅದರ ಅಪ್ಲಿಕೇಶನ್ ಸ್ಟೇಟಸ್ಸು ಬಿಟ್ಟಿದ್ದೀನಿ, ಚೆಕ್ ಮಾಡ್ಕೋ. ಯಾಕಂದ್ರೆ ಓದಬೇಕಲ್ಲ. ಯಾಕಂದ್ರೆ ನಾವು NTPCಯ 4ನೇ ತಾರೀಕು ಲಾಸ್ಟ್ ಡೇಟ್ ಇತ್ತು, ಅದರ ಅಪ್ಲಿಕೇಶನು ಹಾಕಿದ್ದೀವಿ, ಅದರ ಎಕ್ಸಾಮು ನಡೆಸಬೇಕು. ಅದಕ್ಕಿಂತ ಮುಂಚೆ ಹಾಕಿರುವಂಥ ALP ಟೆಕ್ನಿಷಿಯನ್ ಎಕ್ಸಾಮು ನಡೆಸಬೇಕು. ಅದಕ್ಕೆ ಮುಂಚೆ ಹಾಕಿರುವಂಥ ಅಪ್ಲಿಕೇಶನ್ ಸ್ಟೇಟಸ್ ಚೆಕ್ ಮಾಡ್ಕೊ. ಅದಾದಮೇಲೆ ಡಿ ಗ್ರೂಪ್ 16ನೇ ತಾರೀಕು ಜನವರಿಯಲ್ಲಿ ಮುಗಿಯುತ್ತೆ. ಅದಾದಮೇಲೆ ನಾವು ಟೆಕ್ನಿಷಿಯನು ಅಲ್ಲಿ ALP ಎಕ್ಸಾಮು ನಡೆಸ್ತೀವಿ. ಅದಾದಮೇಲೆ ಮತ್ತೆ ನಾವು NTPC ಎಕ್ಸಾಮ್ ನಡೆಸಬೇಕು. ಅದಾದಮೇಲೆ ಮತ್ತೊಂದು ಸತಿ RPF ಕಾನ್ಸ್ಟೇಬಲ್ನ ಕಾಲ್ಫರ್ಮ್ ಮಾಡಬೇಕು. ಅದಾದಮೇಲೆ ಮತ್ತೊಂದು ಬಾರಿ ಡಿ ಗ್ರೂಪ್ ನೋಟಿಫಿಕೇಶನ್ ಬಿಡಬೇಕು ಅಂತೇಳಿ ಅವರು ಸರಣಿಯಲ್ಲಿ ನಿಮ್ಮ ಯುದ್ಧಗಳನ್ನು ತಯಾರು ಮಾಡಿದ್ದಾರೆ. ಆ ಯುದ್ಧಗಳಿಗೆ ಹೆದರದೆ ಸೊ ನೀವು ಅಪ್ಲಿಕೇಶನ್ನ ಹಾಕಿರೋದನ್ನು ಚೆಕ್ ಮಾಡ್ಕೊಳ್ಳಿ. ಇವತ್ತು ಟೆಕ್ನಿಷಿಯನ್ನ ಅಪ್ಲಿಕೇಶನ್ ಸ್ಟೇಟಸ್ ಬಿಟ್ಟಿದ್ದಾರೆ ನಿಮ್ಮ ಆಫಿಷಿಯಲ್ ವೆಬ್ಸೈಟ್ಗಳಲ್ಲಿ. ಸೊ ಚೆಕ್ ಮಾಡ್ಕೊಳ್ಳಿ. ಮತ್ತು ಸೊ ಇದೇ ಥರ ಎಕ್ಸಾಮ್ನ ಅಪ್ಡೇಟ್ಸ್ ಸಲುವಾಗಿ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸರ್. ಥ್ಯಾಂಕ್ ಯು.